ಹಾಯ್ ಗಾಯ್ಸ್, ವೆಲ್ಕಮ್ ಟು ಮೈ ಚಾನಲ್ ಕನ್ಸು ಟೆಕ್ ಪಾರ್ಕ್ ಅಂಡ್ ಇಟ್ಸ್ ಮೀ ರೈಚಿ. ಇವತ್ತೊಂದು ಐಡಿಯಾ ಪ್ಯಾಡ್ 330 ಲ್ಯಾಪ್ಟಾಪ್ ಇಂಟರ್ನಲ್ ಕೀಬೋರ್ಡ್, ಹೌ ಟು ರಿಪ್ಲೇಸ್ ಇಂಟರ್ನಲ್ ಕೀಬೋರ್ಡ್. ಸಿ, ದಿಸ್ ಇಸ್ ಇಂಟರ್ನಲ್ ಕೀಬೋರ್ಡ್ ಫ್ರಮ್ ಟಚ್ ಪ್ಯಾಡ್ ಇನ್ಸೈಡ್ ಇಂದ ಇದನ್ನೇನು ಮಾಡುತ್ತೆ, ಸಾಲ್ಡರ್ ಆಗಿರುತ್ತೆ. ಪ್ರಾಪರ್ ವೇಲಿ ಈ ರಿಮೂವ್ನ, ಈ ಕೀಬೋರ್ಡ್ ರಿಮೂವ್ ಮಾಡಿ ಈ ಕೀಬೋರ್ಡ್ ಯಾವ ಥರ ಕೂಡಿಸ್ಬೇಕು ಅಂತ ನಾನು ನಿಮಗೆ ಒಂದು ಟೆಕ್ನಿಕಲ್ ವೇಲೆ ಹೇಳ್ಕೊಡ್ತೀನಿ. ಸಿ, ಫಸ್ಟ್ ಏನು ಮಾಡಬೇಕು ಅಂತಂದ್ರೆ ಗಾಯ್ಸ್, ಒಂದು ಒಳ್ಳೆ ಟ್ಯೂಸರ್ನೆಲ್ಲ ಓಪ್ನರ್ ತೊಗೊಳ್ಳಿ, ಸ್ವಲ್ಪ ದಪ್ಪ ಇರಬೇಕು. ಹಾರ್ಡ್ಲಿ ಏನು ಮಾಡಿ ಅಂತಂದರೆ, ಜಸ್ಟ್ ಪಾರ್ಟ್ಗಳಿಗೆ ಏನು ಮಾಡಿ, ನೀವು ಜಸ್ಟ್ ಬ್ರೇಕ್ ಮಾಡ್ಕೊತಾ ಬನ್ನಿ. ದಿಸ್ ಪಾರ್ಟ್ ಲೈಕ್ ದಿಸ್ ಹಾರ್ಡಾಗಿ ಮಾಡಿ, ಹಾರ್ಡ್ ಸೆಕ್ಕಿಜಿಯೆ, ಜಸ್ಟ್ ರಿಮೂವ್ ದಿಸ್. ಲೈಕ್ ದಿಸ್, ಅಗೇನ್ ಲೈಕ್ ದಿಸ್. ರೈಟ್ ಫ್ರೆಂಡ್ಸ್, ಈ ಪಾರ್ಟಲ್ಲೂ ರಿಮೂವ್ ಮಾಡಿ. ದಿಸ್ ಇಸ್ ಅ ಥಿಂಗ್. ಸೊ ಸ್ಲೋಲಿ ದಿಸ್ ಮೆಟಲ್ ವಿಲ್ ಕಮ್ ಔಟ್ ಸೈಡ್. ಗೈಸ್, ಮೆಟಲ್ ಈಗ ಏನಾಯ್ತು, ಆಚೆ ಬಂತು, ಮೆಟಲ್ ಭೀ ಬಾಹರ್ ಆ ಚುಕಾ ಹೈ. ಲೇಕಿನ್ ಅಭಿ ಜಬ್ ದೇಖತೆ ಹೈ ತೋ ಯೇ ಸರ್ಫೇಸ್ ಸ್ಟ್ರೇಟ್ ಇರ್ನಾ ಚಾಹಿಯೇ, ಐಸಾ ಬೆಂಡ್ ಹುವಾ, ಐಸಾ ಬೆಂಡ್ ಹುವಾ ನಹೀ ಹೋನಾ ಚಾಹಿಯೇ. ದಿಸ್ ಇಸ್ ದ ಒನ್ ಥಿಂಗ್, ಯು ಕೀಪ್ ದಿಸ್ ಒನ್ ಔಟ್ ಸೈಡ್, ದೆನ್ ದಿಸ್ ಇಸ್ ದ ಕೀಬೋರ್ಡ್, ದೆನ್ ದಿಸ್ ಕೀಬೋರ್ಡ್ ಆಲ್ಸೋ ಯು ಜಸ್ಟ್ ಟೇಕ್ ಔಟ್ ಸೈಡ್ ಫ್ರಮ್ ವೆರಿ ರಫ್ಲಿ ಲೈಕ್ ದಿಸ್, ಲೈಕ್ ದಿಸ್, ಲೈಕ್ ದಿಸ್, ಲೈಕ್ ದಿಸ್. ಸಿ, ದ ಕೀಬೋರ್ಡ್ ಇಸ್ ಆಲ್ಸೋ ಕೇಮ್ ಔಟ್ ವಿಥೌಟ್ ಎನಿ ಫಿಸಿಕಲ್ ಕೀಸ್. ಹೋಗ ಫ್ರೆಂಡ್ಸ್, ಅಭಿ ಟೇಕ್ ನ್ಯೂ ಕೀಬೋರ್ಡ್, ಒಂದು ಒಳ್ಳೆ ಕೀಬೋರ್ಡ್ನ ತೊಗೊಳ್ಳಿ, ಹೊಸ ಕೀಬೋರ್ಡ್. ಈ ಜಾಗದಲ್ಲಿ ಇದನ್ನು ಮ್ಯಾನ್ಯುವಲಿ ಈ ಥರ ಇಟ್ಬಿಡಿ. ಎಸ್, ಮ್ಯಾನ್ಯುವಲ್ ಇಟ್ಟಮೇಲೆ ಕೀಬೋರ್ಡ್ದು ನೀವು ಎಲ್ಲಿ ಸೆಟ್ಟಿಂಗ್ ಬೇಕೋ ಅದನ್ನು ಏನು ಮಾಡಿ, ನೆಕ್ಸ್ಟ್ ಈ ಕೀಬೋರ್ಡ್ನ ಈ ಥರ ಇಡಬೇಕು ಅಂತಂದಾಗ, ಟೇಕ್ ದಿಸ್ ಒನ್ ಫ್ರಮ್ ದಿಸ್ ಸೈಡ್, ಅಗೇನ್ ಇದ್ರ ಮೇಲೆ ಕ್ಲೀನಾಗಿ ಮೋಲ್ಡಿಂಗ್ ಮಾಡ್ಕೊತ ಬನ್ನಿ. ಏನು ನೀವು ರಿಮೂವ್ ಮಾಡಿದಾರಲ್ಲ ಈಗ, ದಟ್ ಯು ಹ್ಯಾವ್ ಟು ಬಿ ಮೋಲ್ಡ್ ವೆರಿ ಇನ್ ಅ ಪ್ರಾಪರ್ ವೇ. ರಫ್ ಆಗಿ ತೆಗಿಬೇಕು ಫ್ರೆಂಡ್ಸ್ ಇಲ್ಲ ಕೀಬೋರ್ಡ್ ಓದ್ತಿದ್ನ. ಇಟ್ ವಿಲ್ ಸಿಟ್ ಲೈಕ್ ದಿಸ್. ಅಗೇನ್ ಸಾಲ್ಡ್ರ್ಗನ್ ತೊಗೊಳ್ಳಿ ಈ ಥರದೊಂದು, ಸ್ವಲ್ಪ ಹೀಟಾಗಲಿ ಬಿಫೋರ್ ನಾನು ಹೀಟಿಗೆ ಇಟ್ಟಿದ್ದಿದ್ದನ್ನು. ಸಿ, ಈಗ ಈ ಮೋಲ್ಡಿಂಗಿಗೆ, ಪರ್ಟಿಕ್ಯುಲರ್ ಮೋಲ್ಡಿಂಗಿಗೆ ಜಸ್ಟ್ ನೀವು ಈ ಥರ ಮಾಡ್ಕೊಂಡು ಹೋಗ್ತೀರ ಅಂತಂದರೆ ನಿಮ್ಮ ಕೀಬೋರ್ಡ್ ಏನಾಗುತ್ತೆ ಆಟೋಮೆಟಿಕ್ಲಿ ವಿಲ್ ಸಿಟ್. ಎಲ್ಲವು ಮಾಡೋ ಅವಶ್ಯಕತೆ ನಾಯಿ, ಠೀಕ್ ಫ್ರೆಂಡ್ಸ್. ಸಬ್ ಕುಚ್ ಮತ್ ಕೀಜಿಯೇ, ಥೋಡೆ ಗ್ಯಾಪ್ ದೀಜಿಯೆ ಅವ್ರ ಇಸ್ಕೆ ಊಪರ್ ಏಕ್ ಸಾಲ್ಡ್ರ್ ಕೀಜಿ, ದು ಗ್ಯಾಪ್ ದೀಜಿಯೇ ಅವ್ರ ಇಸ್ಕೆ ಊಪರ್ ಸಾಲ್ಡ್ರ್ ಕೀಜಿ. ಠೀಕ್ ಫ್ರೆಂಡ್ಸ್, ಐಸೆ ಹೀ ಹರ್ ಜಗಹ ಪೆ ಕ್ಯಾ ಕೀಜಿಯೇ, ಜಹಾನ್ ಸೆ ಆಪ್ನೆ ಕೀಬೋರ್ಡ್ ಉಠಾಯಾ ಥಾ, ದೇರ್ ಯು ಜಸ್ಟ್ ಸಾಲ್ಡ್ರ್ ಲೈಕ್ ದಿಸ್. ಶೋ ಯು ಡೋಂಟ್ ಸಾಲ್ಡ್ರ್ ಎವ್ರಿಥಿಂಗ್, ಮೋಲ್ಡಿಂಗ್ ಕ್ಯಾ ಕೀಜಿಯೇ, ಧೀರೆ ಸೆ ಸಾಲ್ಡ್ರ್ ಕೀಜಿಯೇ ಇಸ್ಕೆ ಊಪರ್. अगेन दो चार छोड़ दीजिए, यहाँ पे करना है यहाँ पे कर लीजिए. इन यहाँ पे करना है यहाँ पे कर लीजिए. क्लीन बैठने के बाद जस्ट सॉल्डर दिस पार्ट. यहाँ पे दो चार कीजिए, जस्ट सॉल्ड दिस पार्ट. अगेन यहाँ पे चाहिए तो यहाँ पे कीजिए, सॉल्ड दिस पार्ट. ठीक है गाइस, ऐसे ही वन यहाँ पे कीजिए और यहाँ पे छोड़िए, यहाँ पे कीजिए, यहाँ पे कीजिए. क्लीन आपको क्या होगा, इंटरनल कीबोर्ड आपको ऑटोमेटिकली एक प्रॉपर वे से ಫಿಟ್ ಹೋ ಜಾಯ. ಅವ್ರು ದೇಖನೆ ಕೇಳಿ ಐಸಾ ಲೈಕ್ ಕಿ ಕಂಪ್ನಿ ಅವ್ರು ಯಾವ ಥರ ಫಿಟ್ ಮಾಡಿಕೊಟ್ಟಿದ್ದಾರೆ ಅದೇ ಥರ ಈ ಕೀಬೋರ್ಡ್ ನಿಮ್ಮದು ಫಿಟ್ಟಿಂಗ್ ಆಗುತ್ತೆ 100%. ಇದು ರಿಮೂವ್ ಮಾಡವೇ, ಅದೇ ಇದು ಸಾಲ್ಡ್ರ್ ಮಾಡವೇ. ನನಗೆ ಆಲ್ಮೋಸ್ಟ್ ಯಾವುದು ಸಾಲ್ಡ್ರ್ ಮಾಡಿಲ್ಲ, ಏಕೆಂತಂದರೆ ನೆಕ್ಸ್ಟ್ ಟೈಮ್ ಮತ್ತೆ ರಿಲೇಟೆಡ್ ಆಫ್ ಕೀಬೋರ್ಡ್ ಏನಾದರೂ ಇಶ್ಯೂ ಬಂತಂದರೆ ನಮ್ಮ ಹತ್ರನೇ ಬಂತು ಅಂತಂದರೆ ಇದನ್ನು ರಿಮೂವ್ ಮಾಡೋದು ಪ್ರಾಬ್ಲಮ್ ಆಗುತ್ತೆ. ಕಂಪ್ಲೀಟಾಗಿ ಸಾಲ್ಡ್ರ್ ಮಾಡಿದ್ರೆ ಸಮ್ವೇರ್ ಒಂದು ಕಡೆ, ಎರಡು ಕಡೆ, ಮೂರು, ನಾಲ್ಕು, ಐದು, ಆರು, ಈ ಥರ ಏನು ಮಾಡಿ ಸಮ್ ಆಫ್ ಸಮ್ವೇರ್ ಕಡೆ
just leave it in a solder mode. Okay. So laptop chip level training as well as a laptop chip level bagge nimge enadru mahiti bekagittu antandre you can contact 9739450230 illi consult tech park alli with live laptop jothena nam kalisikodudu card level agirbodu chip level agirbodu track level agirbodu whatever it is but we will show you with live laptop practicals ekantandre without live laptop practicals you cannot learn laptop chip level training take care guys tata and bye bye